ಶರಣು ಶರಣಾರ್ಥಿಗಳು. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೆಷ್ಟು ಸಂಪದವೆಂಬುದೇ ನಾದಬಿಂದು. ಶರಣನಿಗೆ ಶರಣಕೆರಿಗೆಲ್ಲ ಕೇಳಾಮರಳು. ಶರಣು ಶರಣಾರ್ಥಿಗಳು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂತದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಮನದ ಕೇಡು ನೋಡಯ್ಯ. ಶರಣು ಶರಣಾರ್ಥಿಗಳು. ಅರಿವಿನ ತೃಪ್ತಿಯ ಅನುಭವ ಆಶ್ರಯ ಲಿಂಗದ ಅನುಭವದಿಂದ ನಿಮ್ಮ ಕಂಡೆನ್ನ ಬೆರೆವೆ ಕಾಣ ಪ್ರಭುವೆ ಕೂಡಲ ಚನ್ನ ಸಂಗಮ ದೇವ. ಶರಣು ಶರಣಾರ್ಥಿಗಳು. ನದಿಯ ನೀರು ಓದುವಯ್ಯ ಸಮುದ್ರಕ್ಕೆ, ಸಮುದ್ರದ ನೀರು ಬಾರವಯ್ಯ ನದಿಗೆ, ನಾನು ಓದನಯ್ಯ ಲಿಂಗದ ಕಡೆಗೆ, ಲಿಂಗ ಬಾರವಯ್ಯ ನನ್ನ ಕಡೆಗೆ, ಮಗ ಮುನಿದಡೆ ನೀ ಮುನಿಯೇ ನೋಡಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಶರಣು ಶರಣಾರ್ಥಿಗಳು. ಕಾಯಕದಲ್ಲಿ ನಿರತನಾದಡೆ ಗುರು ದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಹೊಂದಿದ್ದಡು ಹಂಗು ಅರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗಾಗಿ. ಶರಣು ಶರಣಾರ್ಥಿಗಳು. ಆಸೆ ಎಂಬುದು ಅರಸಂಗಲ್ಲದೆ ಶೋಭಕ್ತರಿಗುಂಟೆ ಅಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ ಮಾರಯ್ಯ, ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮಾರಯ್ಯ. ಶರಣು ಶರಣಾರ್ಥಿಗಳು. ಅಯ್ಯ ನಿಮ್ಮ ದಾನದಲ್ಲಿರಿಸಲದೆ ಬಸವಣ್ಣನ ದಾನದಲ್ಲಿರಿಸಯ್ಯ, ಎನ್ನನು ಲಿಂಗವೆಂದೇ ಬಸವಣ್ಣ, ಜಗಮವೆದ್ದೆ ಬಸವಣ್ಣ, ಪ್ರಸಾದವೆದ್ದೆ ಬಸವಣ್ಣ, ನಿಜ ಪದವೆದ್ದೆ ಬಸವಣ್ಣ, ಇಂತು ಬಸವಣ್ಣನ ಸಂಘದಲ್ಲಿ ಕಲಿದೆ ವರದೇವ. ಶರಣು ಶರಣಾರ್ಥಿಗಳು. ಗುರುವೆಂದಡೆ ತನು, ಲಿಂಗವೆಂದಡೆ ಜಂಗಮವೆಂದಡೆ ಆತ್ಮ ನಡೆಯು ತ್ರಿವಿಧದ ವ್ಯಾಪ್ತಿ, ಕಳಿದುಳಿದ ಸಂಬಂಧವನ್ನು ನೀನೇ ಅನುಪಮ ಲಿಂಗ ನೀರವ ನಿಮ್ಮ ಕಳಂಕ ಮಲ್ಲಿಕಾರ್ಜುನ. ಶರಣು ಶರಣಾರ್ಥಿಗಳು. ಶರಣು ಶರಣಾರ್ಥಿಗಳು. 6 ದೇವರು ನಿಮ್ಮ ಎದೆಯಲ್ಲಿ ಉಳಿದುಕೊಳ್ಳಿ, 3 ದೇವರು ನಿಮ್ಮ ಮೂಗಿನಲ್ಲಿ ಮುರಿದುಕೊಳ್ಳಿ, ಗುರು ಕೊಟ್ಟಿದ್ದು ಒಂದೇ ದೇವರು ಸಾಕು ಇಮ್ಮಡಿ ನಿಕ್ಕಳಂಕ ಮಲ್ಲಿಕಾರ್ಜುನ. ಪ್ರಭು ದೇವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ. ನಿಲ್ಲು, ತುಂಬು ಯೌವನ ಸತಿ ನೀನು, ಇತ್ತಲೇಕೆ ಬಂದೆಯವ? ಸತಿ ಎಂದರೆ ಮುನಿಯುವವರು ನಮ್ಮ ಶರಣರು, ನಿನ್ನ ಪತಿ ಹೆಸರು ಹೇಳಿದರೆ ಮಾತ್ರ ಬಂದು ಕೊಯ್ತರು, ಇಲ್ಲದಿದ್ದರೆ ತೆರಳು ತಾಯಿ ತೆರಳು. ನಿಮ್ಮ ಶರಣರ ಸಂಘ ಸನ್ನಿಹಿತದಲ್ಲಿ ಬಯಸುವೆ, ಆದರೆ ನಿನ್ನ ಪತಿ ಹೆಸರು ಹೇಳ ಎಲೆಯವ್ವ, ಇಲ್ಲದಿದ್ದರೆ ನನಗೆ ಇಲ್ಲಿ ಸ್ಥಳವಿಲ್ಲ. ಹರನೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ, ಎನ್ನ ಜನ್ಮ ಜನ್ಮಾಂತರದ ಬಯಕೆ ಆ ಶಿವನೇ ಗಂಡನಾಗಬೇಕೆಂದು ಅದು ಈ ಜನ್ಮದಲ್ಲಿ ಸಿದ್ಧಿಸಿದೆ. ಗುರು ನನ್ನನ್ನು ಚನ್ನ ಮಲ್ಲಿಕಾರ್ಜುನನಿಗೆ ವಿವಾಹ ಮಾಡಿಕೊಂಡಿದ್ದಾನೆ ಗುರುವೇ. ತತ್ತಿಗನಾದ ಲಿಂಗವೇ ಮಧುವನಿಗನಾದ ಆನು ಮಧುವನಿಗಿತ್ತಿಯಾದೆನು, ಈ ಭುವನವೆಲ್ಲ ಅರಿಯಲು ಅಸಂಖ್ಯಾತರ ಎನ್ನ ತಂದೆ ತಾಯಿಗಳು ಕೊಟ್ಟರು. ಪ್ರಭುವಿನ ಮನೆಗೆ ಸರಿಯಾದ ವರವನ್ನು ನೋಡಿ, ಇದು ಕಾರಣ ಚನ್ನ ಮಲ್ಲಿಕಾರ್ಜುನನೇ ಗಂಡನು ನನಗೆ, ಮಿಕ್ಕಿನ ಲೋಕದ ಗಂಡನು ನನಗೆ ಸಂಬಂಧವಿಲ್ಲವಯ್ಯ ಪ್ರಭುವೇ. ಇನ್ನು ನಾವು ನಮ್ಮ ಶರಣರು ಮೆಚ್ಚಲಾರರು. ಮಹಾದೇವಿ, ನಿನ್ನ ಚರಿತ್ರೆಯನ್ನು ಲೋಕ ತಿಳಿದಿದೆ ಎಂದು ಭಾವಿಸಬೇಡ. ಲಗ್ನವಾದ ಕೌಶಿಕನ ಮೇಲೆ ತಪ್ಪನ್ನು ಹೊರಸಿ ಅರಮನೆಯನ್ನು ಬಿಟ್ಟು ನಿರ್ವಾಣ ಶರೀರಿಯಾಗಿ ಹೊರಟು ಬಂದಿದ್ದೀಯಾ ಎಂಬ ಮಾತು ನಿಜವಲ್ಲ. ಪತಿಯ ಮೇಲೆ ತಪ್ಪನ್ನು ಹೊರಸಿ ಸತಿ ಧರ್ಮವನ್ನು ಸೇರುವುದು ನಮ್ಮ ಶರಣರು ಮೆಚ್ಚಲಾರರು. ನನ್ನ ಮದುವೆಯ ಕಥೆಯನ್ನು ಈ ಪ್ರಪಂಚ ಹೇಗಾದರೂ ತಿಳಿದುಕೊಂಡಿರಲಿ, ನಾನು ಮೊದಲಿನಿಂದಲೂ ಚನ್ನ ಮಲ್ಲಿಕಾರ್ಜುನನಿಗೆ ಮೀಸಲು ಹೆಣ್ಣು, ಸಾವ ಕೆಡುವ ಗಂಡಂದಿರನೆಂದು ಬಯಸಿದವಳಲ್ಲ, ಸೀಮೆ ಇಲ್ಲದ ನಿಸಿಮ ಚಲುವನಿಗೆ ಮಾತ್ರ ಒಲಿದವಳು. ನನ್ನ ಜೀವನದಲ್ಲಿ ಕೌಶಿಕನ ಪ್ರಸಂಗ ಒಂದು ದೈವ ಕೃಪೆಯಂತೆ ಬಂದಿತ್ತಷ್ಟೇ. ಸ್ತ್ರೀಯ ಸೌಂದರ್ಯದ
ಎಂದಲ್ಲವೇ? ಇಲ್ಲ, ಆ ಭಾವ ನನಗೆಷ್ಟು ಉಳಿದಿಲ್ಲ. ಕಾಯ ಕರುಣೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ. ಅಂತರಂಗ ಶುದ್ಧವಾದ ಬಳಿಕ ಚನ್ನ ಮಲ್ಲಿಕಾರ್ಜುನನಿಗೆ ಒಲಿದ ಅಂಗವು ಹೇಗಿದ್ದರೇನಯ್ಯ ಪ್ರಭುವೇ. ಇದು ಬರೀ ಆಡಂಬರದ ಮಾತು. ಮಾತಿನಂತೆ ನಡೆಯಲ್ಲದವರನ್ನು ಘೋಷರಲಿಂಗ ಮೆಚ್ಚಲಾರನು. ಅಂತರಂಗದ ನಾಚಿಕೆ ಬಹಿರಂಗದಲ್ಲಿ ತಲೆದೋರುತ್ತಿದೆ. ಸೀರೆಯನ್ನಳಿದು ಕೂದಲನ್ನೇಕೆ ಮರೆ ಮಾಡಿಕೊಳ್ಳಬೇಕಾಗಿತ್ತು? ಈ ವರ್ತನ ಒಪ್ಪುವಲ್ಲ ಘೋಷರಲಿಂಗಕ್ಕೆ. ನಿಜ, ಒಂದರ ಹಂಗನ್ನು ಬಿಟ್ಟು ಇನ್ನೊಂದು ಹಂಗನ್ನು ನಾನು ಹೊಂದಿದ್ದೇನೆ. ನೀವು ಹೇಳುವ ಮಾತು ನಿಜ, ಆದರೆ ಅದು ನನಗಾಗಿ ಅಲ್ಲ, ನಿಮಗಾಗಿ, ಅಂದರೆ ಜನರ ಹಂಗಿಗಾಗಿ ಇದನ್ನು ಅವಲಂಬಿಸಿದ್ದೇನೆ. ಫಲ ಒಳಗ ಪಕ್ವವಾದಲ್ಲದ ಹಂಗನ ಸಿಪ್ಪೆ ಒಪ್ಪಗೆಟ್ಟರೂ ಕೊಳೆಯಲಾರದು. ನನ್ನ ಒಳ ಹೊರಗೆಲ್ಲವನ್ನು ಅಳಿದು ನನ್ನತನ ಇಲ್ಲವೆಂದು ಎಂದೆಂದೂ ಅಮರ ಪವಿತ್ರತೆಯನ್ನು ತಂದು ಕೊಟ್ಟಿದ್ದೆ ಪ್ರಭುವೇ. ಏನು? ಫಲ ಒಳಗೆ ಪಾಕವಾದಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡುವುದು ಎಂದಲ್ಲವೇ? ನಾನು ಹೇಳುತ್ತೇನೆ ಕೇಳು. ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಗುತ್ತದೆ. ಅದನ್ನಾದರೂ ಮೆಚ್ಚುವುದು ಹೇಗೆ? ಆ ಹಣ್ಣನ್ನು ನಾನು ಹಾಗೆ ಇಟ್ಟಿಲ್ಲ ಪ್ರಭುವೇ. ಎಂದೋ ಚನ್ನ ಮಲ್ಲಿಕಾರ್ಜುನನಿಗೆ ಸಮರ್ಪಿಸಿ ಬಿಟ್ಟಿದ್ದೇನೆ. ಅರಿಷಡ್ ವರ್ಗಗಳನ್ನಳಿದು ನನ್ನ ದೇಹವನ್ನು ವ್ಯಾಪಿಸಿರುವ ಸಚ್ಚಿದಾನಂದ